ಸ್ನೇಹಿತರೆ, ನೀವೆಲ್ಲ ಅಜ್ಜನ ಕೋಲು ಪದ್ಯ ಕೇಳಿದ್ದೀರಾ. ನನ್ನ ಕವನದ ಶೀರ್ಷಿಕೆ ಅವ್ವನ ಕೋಲು. ಉತ್ತರ ಕರ್ನಾಟಕದಲ್ಲಿ ತಾಯಿಗೆ ನಾವು ಅವ್ವ ಅಂತಿದ್ದೆವು, ಅವ್ವನ ಕೋಲು. ವಯಸ್ಸು 90 ಆದರೂ ಕೋಲು ಹಿಡಿಯಲಿಲ್ಲ ನನ್ನವ್ವ. ಅವರಪ್ಪ ನಾಗಪ್ಪ 100 ಆದರೂ ಕೋಲು ಮುಟ್ಟಿರಲಿಲ್ಲವಂತೆ. ವಯಸ್ಸಾಯಿತು ಹಿಡಿ ಕೋಲು ಎಂದಾಗ ನಾಗಪ್ಪನ ಮಗಳು ನಾನು ಎಂದಾಕೆ. ಕೋಲು ಎನ್ನುವುದು ಅವಳಿಗೆ ಅಸಹಾಯಕತೆಯ ಪ್ರತೀಕ. ಯಾವ ಆಧಾರವೂ ಬೇಡ, ನನಗೆ ನಾನೇ ಆಧಾರ. ಯಾವ ಆಧಾರವೂ ಬೇಡ, ನನಗೆ ನಾನೇ ಆಧಾರ. ಎಲ್ಲರಿಗೂ ಆಧಾರವಾದ ಅವಳಿಗೆ ಕೋಲು ಆಗುವುದೇ ಆಧಾರ. ಜೀವನದ ಮಧ್ಯಾಹ್ನದಲ್ಲಿಯೇ ನನ್ನಪ್ಪ ಹೊರಟು ಹೋದರು. ಕೋಳಿಯಂತೆ ನಮ್ಮ ರಕ್ಷಿಸಿದಾಕೆ, ಎದೆಗುಂದಲ ಎದೆಗಾರ್ತಿ ನನ್ನ ತಾಯಿ. 6 ದಶಕಗಳ ಕಾಲ ಅಪ್ಪನಾಗಿಯೇ ಬೆನ್ನಿಗೆ ನಿಂತವಳು. ಚವಳಿ ಬೆಂಡಿ ಅಂತಿದ್ದ ನಮ್ಮನ್ನು ಊರಲ್ಲಿ ಬಲಿಸಿ ನಿಲ್ಲಿಸಿದಾಕೆ. ಬಿದ್ದ ಮನೆಯನ್ನು ಎತ್ತಿ ಹಿಡಿದಾಕೆ, 4 ಜನರಲ್ಲಿ ತಲೆ ಎತ್ತಿ ನಿಂತಾಕೆ. ಅಳು ನುಂಗಿ ನಕ್ಕಾಕಿ ನನ್ನವ್ವ. ಮನೆತನ ಉಳಿಸಿದ ಬನಶಂಕರಿ. ಕೊನೆಯವರೆಗೂ ಕೋಲು ಹಿಡಿಯಲಿಲ್ಲ, ಯಾರಿಗೂ ಮಣಿಯಲಿಲ್ಲ. ಕೋಲು ಹಿಡಿಯಬೇಡ ಎನ್ನುತ್ತಾ ನನಗೆ ಕೋಲು ಕೊಟ್ಟಳು. ಕೋಲು ನಗುತ್ತಲೇ ನಿಂತಿದೆ. ನನ್ನನ್ನು ನೋಡಿ ನನ್ನವ್ವನ ಕೋಲು ಸ್ವಾಭಿಮಾನದ ಕೋಲು. ಹೇಳುತ್ತಲಿದೆ ನನ್ನಂತೆ ಬದುಕು. ಧನ್ಯವಾದಗಳು.